ಹೋಗ್ತಾ ಇದ್ದೀವಿ. ನಾವು ಹೋಗ್ತಾ ಇರೋದು ಸಂಜೆ 5 ಗಂಟೆ. ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಅವರ್ ಯೂಟ್ಯೂಬ್ ಚಾನಲ್. ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಅವರ್ ಯೂಟ್ಯೂಬ್ ಚಾನಲ್. ನಾವಿವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೋದ್ಮೇಲೆ ತಿಳಿಸ್ತೀವಿ. ಹೇಳು, ಅಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಮ್ಮ. ಮಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಥ್ಯಾಂಕ್ ಯು ಅಂತ ಹೇಳು. ಥ್ಯಾಂಕ್ ಯು. ಟೈಮ್ ಇವಾಗ 5 ಗಂಟೆ, ಕರೆಕ್ಟಾಗಿ ಸಂಜೆ 5 ಗಂಟೆ. ಇವತ್ತು ಸೋಮವಾರ, ಸೋಮವಾರ ಸುಮ್ಮನೆ ನಾವು ಹೋಗ್ತಾ ಇರೋದು ಮೈಸೂರಿನಲ್ಲಿರುವಂತಹ ಅಕ್ವಾ ವರ್ಲ್ಡ್ಗೆ. ಫಸ್ಟ್ ಟೈಮ್ ಹೋಗ್ತಾ ಇರೋದು. ನಿಮಗೂ ತೋರಿಸ್ತೀನಿ. ಏನು ವೀಕ್ಷಿ ಅದು? ವೀಕ್ಷಿ ಏನದು? ಫಿಶ್. ಫಿಶಾ? ಏನು ಏನು ವೀಕ್ಷಿ? ಅಯ್ಯೋ ಅಯ್ಯೋ, ಕಚ್ಚು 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 ಕಚ್ಚು. ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಮಿಕ್ಸಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಟ್ಟು. Oi, oi. Hi.
ಬಂದು ಗ್ರೌಂಡ್ ಫ್ಲೋರ್, ಅದು ಮೇಲ್ಗಡೆ, ಇದು ಕೆಳಗಡೆ, ಅದಕ್ಕಿಂತ ತುಂಬ ಕೆಳಗಡೆ. ನೋಡಿ ಎಷ್ಟು ಡಿಫ್ರೆಂಟ್ ಆಗಿದೆ. ಅಯ್ಯೋ ಒಂದು ನಿಮಿಷ ಫ್ಲ್ಯಾಶ್ ಆಫ್ ಮಾಡ್ಕೊಳ್ಳಿ. ಅಯ್ಯೋ ಅಯ್ಯೋ ಇಲ್ಲಿ ಕರ್ಕೊಂಬನ್ನಿ. ನನ್ನ ಮಗನಂತೂ ಖುಷಿ. ಅಲ್ಲೋಡಿ ವೀಕ್ಷಿನ, ಅವನಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಕಣೆ ಇಲ್ಲಿ ಬಾ. ಫಿಶ್ನ ಯಾವ ಥರ ಇದೆ ಅಂತ, ಅದೇ ಹಸು ಇರುತ್ತಲ್ಲ ಹಳ್ಳಿ ಕಡೆ, ನಮ್ಮ ಕಡೆ ಇರೋ ಹಸು ಥರ ಇದೆ. ಒಂದು ನಿಮಿಷ ಈ ಕಡೆ ಟರ್ನಾಗೋ. ಅಕ್ಕು ಇದು ಹೆಂಗೈತೆ ನೋಡಿ. ವಾವ್ ಅಕ್ಕು ಇದು ಎಷ್ಟು ಕೆ ಜಿ ಬರ್ಬೋದು? ಎಷ್ಟು ಕೆ ಜಿ ಬರ್ಬೋದು ಅಕ್ಕು ಇದು? 25 30 ಬರುತ್ತಾ? ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ. ಮಿಕ್ಸಿ ನೋಡು. ಅಯ್ಯ ಇಲ್ಲಿ ಗುಂಡಣ ಗುಂಡಣ, ಇಲ್ಲಿ ಗುಂಡಣ. ಇದು ನೋಡಿ ಹಸು ಥರ ಇದೆ ಇದು. ಎಷ್ಟು ದೊಡ್ಡದಿದು ಮೀನಂದರೆ, ಏನು ಆರಾಮಾಗಿ ರೆಸ್ಟ್ ಮಾಡ್ತಾ ಇದೆ. ಓಕೆ, ಇವಾಗ ಅಕ್ವಾ ವರ್ಲ್ಡ್ ಎಲ್ಲ ನೋಡ್ಕೊಂಡು ಬಂದಾಯಿತು. ಇಲ್ಲೇ ಅರಸು ರೋಡಲ್ಲಿ ಸ್ವಲ್ಪ ಡ್ರೈ ಫ್ರೂಟ್ಸ್ನ ತಗೊಳ್ತಾ ಇದ್ವಿ. ಮಕ್ಕಳಿದ್ರಂತೂ ಅಲ್ಲಿ ಕರ್ಕೊಂಡೋದ್ರೆ ತುಂಬ ಅಂದರೆ ತುಂಬ ಎಂಜಾಯ್ಮೆಂಟ್ಸ್ ಮಾಡ್ತಾರೆ. ನನ್ನ ಮಗ ಅಂತೂ ಒಂದು 2-3 ದಿನ ಆಗೋವರೆಗೂ ಫಿಶ್ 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 ಅಂತಲೇ ಇದ್ದ. ಏನೇನು ತೊಗೊಂಡ್ರಿ ಅಪ್ಪನ ಹತ್ರ? ಏನೇನು ತೆಗೆಸ್ಕೊಂಡ್ರಿ ನೀವು? ತೋರಿಸು. ಫಿಶ್, ಒಂದು ಫಿಶ್ ತೆಗೆಸ್ಕೊಂಡ. ಹಾಗೆ ನೋಡಿ ಅಲ್ಲಿ ಹಿಂದಗಡೆ ಕಾಣಿಸ್ತಾ ಇದೆಯಾ, ಅವನಿಗೆ ಚೇರು ಮತ್ತು ಸ್ವಲ್ಪ ಟಾಯ್ಸ್ ತೆಗೆಸ್ಕೊಂಡ. ಇವಾಗ ಮನೆಗೆ ಹೋಗ್ತಾ ಇದ್ವಿ. ಇಲ್ಲಿ ಆನ್ ದ ವೇ ಒಂದು ಅಕ್ವೇರಿಯಮ್ದೊಂದು ಪುಟ್ಟು ಅಂಗಡಿ ಸಿಕ್ತು. ಅದೇ ಫಿಶ್ ಎಲ್ಲ ಇಟ್ಟಿರ್ತಾರಲ್ವ ಆ ಥರದ್ದು. ಸ್ವಲ್ಪ ನಮ್ಮದು ಫಿಶ್ ಟ್ಯಾಂಕಕ್ಕೆ ಫಿಶ್ಗಳು ಬೇಕಿತ್ತು. ತುಂಬ ಕಮ್ಮಿ ಆಗಿಬಿಟ್ಟಿತ್ತು ಫಿಶ್ ಅಂತ ಅನ್ನಿಸ್ತಾ ಇತ್ತು. ಹಂಗಾಗಿ ಸ್ವಲ್ಪ ಫಿಶ್ ತೊಗೊಳ್ಳೋಣ ಅಂತ ನಿಲ್ಲಿಸಿದ್ದೀವಿ. ಇವಾಗ ರಿಟರ್ನ್ ಮನೆಗೆ. ಇವಾಗ ನಾವು ರಿಟರ್ನ್ ಮನೆಗೆ ಹೋಗಬೇಕಾದ್ರೆ ಅಲ್ಲಿ ಚಾಟ್ಸ್ ಅಂಗಡಿ ಇತ್ತು. ಸೊ ಹಾಗಾಗಿ ಚಾಟ್ಸ್ ತಿನ್ನಬೇಕು ಅಂತ ತುಂಬ ಅನ್ನಿಸ್ತಾನೆ ಇತ್ತು. ಹಾಗಾಗಿ ಕೂತ್ಕೊಂಡು ಚಾಟ್ಸ್ ತಿಂತಾ ಇದ್ದೀವಿ. ಗೌಡ
ಓಕೆ, ಇದು ನೆಕ್ಸ್ಟ್ ಡೇ ನೈಟ್ ನಾನು ಪಾಪುಗೆ ಊಟ ಮಾಡಿಸಿ ಮಲಗೋದು ಲೇಟ್ ಆಯಿತು, ಹಂಗಾಗಿ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇನ್ನು ನೆಕ್ಸ್ಟ್ ಡೇ ನಮ್ಮ ಮನೆಗೆ ಸರ್ಪ್ರೈಸ್ ಆಗಿ ವಾಷಿಂಗ್ ಮಷಿನ್ ಬಂತು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅದರದ್ದೇ ಕ್ಲಿಪ್ಪಿಂಗ್ಸ್ನ ತೊಗೊಂಡು ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಐ ಹೋಪ್ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಓಹೋ, ನೋಡಿ ಮೊದಲ ದಿನದ ಅವಾಂತರ ಹೆಂಗಾಗಿದೆ. ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದ್ವಿ. ಬಟ್ಟೆನ ಯಾವ ಥರ ವಾಶ್ ಮಾಡಿದೆ ನೋಡೋಣ. ಓಕೆ.